कई मुगद सारहली ग्राम पंचायती बड़ी करार अग्रीमेंट कई मुगद नमु संबंध बरकोट्रल बसवण्ण चेन्ना किविकरंद केळिद्दनु ಇವರು ಆಶಾಟ್ ಬಿದ್ದ ಬಾಯಿ ಕೈ ಮುಗಿದು ಮ್ಯಾಲ್ ಕೆದ್ದು ನೋಡ್ಬಿಟ್ಟು ಕಾಲ್ ಕೆದ್ರಿ ಬಿಟ್ಟು ಉಡ್ರಿಕೆ ಆಗ್ಬಿಟ್ಟು ನಾಡು ನರ್ಲೋಕಲ್ಲ ಗಡ್ಗಡ್ಗಡ್ಗಡ್ ನಡಿಬೋಗ್ಬಿಟ್ಟು ಆಗ ಬಸವ ಉಡ್ರಿಕೆ ಹಾಕಿದ್ರು ಏ ಅಯ್ಯೋ ಸುಳ್ಳಮ್ಮ ಜೀವನೇ ಕಾಣ ಅಡ್ಬೀಳಿಸಿದ್ದು ಅಂದ್ಬಿಟ್ರು ಅವರೇ ಒಯ್ದಾಡ್ತಾರ ಒಬ್ಬರಿಗೊಬ್ರು ಹಿಡ್ಕೊಂಡು ಅವನ್ ಜುಟ್ಟು ಇವನ್ ಕೈಯಾಗೆ ಇವನ್ ಜುಟ್ಟು ಅವನ್ ಕೈಯಾಗೆ ಸಾಕಾಗ ಅವರಿಗೂ ಬಡ್ದಾಡ್ಬಿಟ್ರು ಅಯ್ಯಾ ನಮ್ಮನ್ನ ಬಿಡಿಸಾರಿಲ್ಲ ಏನನ್ನ ಒಂದು ನ್ಯಾಯ ಪಂಚಾಯಿತಿ ಹೇಳರಿಲ್ಲ ಏಟತ್ವ ಇದಾಡಿದ್ರು ನಾವೇ ಬಡ್ದಾಡಿದ್ರು ನಾವೇ ಒಂದ್ ಜಬವೇಳ ಅಂತರು ಯಾರು ಇಲ್ಲ ನೋಡಯ್ಯ ಎಲ್ಲಿ ಎಲ್ಲಿ ಒಳಗೆ ನಾವು ಕಿತ್ತಾಡ್ ಬಿಟ್ರೆ ಕಡಲೆ ಕಂಪ್ಲ ತೋರಿಸ್ದಂಗ ಆಗ್ತೈತೆ ಏನು ಪರ್ಫೆಕ್ಟ್ ಮೇಲೆ ಹಿಂಗಾಗೈತೆ ನಡೀರಿ ಹೋಗಣಿ ಆ ಗೊಲ್ಲ ಅಂಬ ಸೂಳೆ ಮಗ ಎದುಕುಲ್ದಂತವನು ಶೇವರಂಗಪ್ಪನ ಯುದ್ಧ ಮಾಡಿ ಏನನ್ನ ಸೋಲಿಸಿದ್ದಾನೆ ಒಂದು ನ್ಯಾಯದಲ್ಲಿ ಏನನ್ನ ಸೋಲಿಸಿದ್ದಾನೆ ಅಥವಾ ಕಂದಾಯ ಏನನ್ನ ಕೈಟ್ಟು ಆವುಗೋವು ಬಿಟ್ಟಿದ್ದಾನೆ ಅವನು ಇಲ್ಲದ ಪುಂಡತನ ಹೇಳ್ಬಿಟ್ಟು ಏನಾದ್ರೂ ತಂತ್ರ ಮಂತ್ರ ತಂತ್ರ ಕುಂತ್ರ ಮಾಡಿಬಿಟ್ಟು ಆ ಗೊಲಸುಳೆ ಮಗನೇನಾದ್ರೂ ಒಂದು ಮಾಡಲಿ ನಡೀರು ಅಂತ ಏಳು ಜನ ಅವನು ಹೋಗ್ಬಿಟ್ಟು ಶೇರು ರಂಗಪ್ಪ ಅಂತಂದ್ರೆ ಮುತ್ತಿನ ಸಿಂಹಾಸನ ಮೇಲೆ ಧ್ವರಿಯಾಗಿ ಆ ಕಡೆ ಈ ಕಡೆ ಮಂತ್ರಿ ಸೈನ್ಯಾಧಿಪತಿಗಳು ಅವ್ರ ಆಯ್ಕೆ ಮೇಲೆ ರಾಜ್ಯ ಆಸಿದ್ರೆ ಒಂದು ಅಧಿಷ್ಠಾನ ಅಧಿಕಾರ ಇದ್ದಂಗಲ್ವೇ ಇವಾಗ ಗುಡ್ಬಂಡೆ ಸಬ್ಬಿನಿಸ್ಬಿಟ್ರಿ ನಾವೆನ್ ನಾವು ನಮಸ್ಕಾರ ಸಹ ಅಂತೀವಿ ಅಂತ ಬಿರುದವಳಿ ಅವರಿಗೆ ಇವ್ರ ದಿನ ನಮಸ್ಕಾರ ಮಾಡ್ತಿದ್ದಾರು ಆವತ್ತಿನ ದಿನ ಹೋಗ್ಬಿಟ್ಟು ಶೇಳು ರಂಗಪ್ಪನ್ನೇ ಶೇಜ್ಞೆ ಮಾಡ್ತಾರೆ ಅನ್ನೋ ಒಂಬಾಗ ನಿಂತ್ಕೊಂಡ್ರೈತೆ ಬಾಗ್ಲಾಗ ಹೋಗಿ ದೂರ ದೂರ ನೋಡ್ತಾನೆ ಆಗೇನ್ ಮಾಡ್ಬಿಟ್ಟಂತೆ ಆ ಶೇಳು ರಂಗಪ್ಪನೆ ಸೋತು ಏನಯ್ಯ ಗೌಡ ಯಾಕಯ್ಯ ಬಂದೆ ಅಂತಂದಂತೆ ಹಂಗಂದ ಮಾತಿಗೆ ಇವ್ರೇನೋ ಹೇಳ್ತಾ ಇದ್ದೀರಿ ಇಕ್ಕಳ್ಳೋ ಅರಿಶಿನ ಕುಂಕುಮ ಇಕ್ಕಳ್ಳೋ ಬಳೆ ಬಿಚ್ಚೆ ತೊಟ್ಕೊಳ್ಳೋ ಅಂತೀಯ ಗೊಲ್ಲ ನೆಚ್ಚಗೆ ನಾಳೆ ಎದ್ದು ದೊಡ್ಡಗೆ ನಿದ್ದೆ ಹೋಗ್ಬಿಡ್ತೀನಿ ಏಳು ರಾಷ್ಟ್ರ ನನಗೆ ಕಪ್ಪ ಕಂದಕಾಯಿಕೆ ಕಟ್ತಾರೆ ಅಂತ ಅಧಿಕಾರದೊಳಗಿರ್ತಕ್ಕಂಥವನ್ನ ಹಿಂಗಂತೀಯ
ಶಿಕ್ಷೆ ಮಾಡಿಬಿಡ್ತೀನಿ ಅಂತಂದ ಆ ಮಂತ್ರಿ ಸೈನ್ಯಾಧಿಪತಿಗಳಿಗೆ ಈ ದೋಷದಿಂದ ನಮ್ ಶೇರು ಪಟ್ಟಣ ಬಿಟ್ಟು ಆ ಕಡೆ ತೆಳ್ರಿ ಅಂತ ಆಜ್ಞೆ ಮಾಡಿಬಿಟ್ಟ. ಆಗ ಏನ್ ಮಾಡಿಬಿಟ್ಟ, ನಮ್ಮ ಬುದ್ಧಿ ಕೆಟ್ಟೋಗ್ತೈತೆ, ನಮ್ಮ ಕಾರ್ಯ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಾಮಿ ನಮ್ಮ ತಪ್ಪು ಸರ್ವಂತ ತಪ್ಪು ಅಂತ ಆಶೆ ಹಟ್ಟಿದ್ದು ಬಾಯಿ ಕೈ ಮುಗಿದು ನಿನ್ನ ಗುರ್ತಿಲ್ಲ ರಾಜ ತಿರೇ ಹೇಳ್ತೀವಿ ಕೇಳು ಯಾರು ಅಲ್ಲ, ಆದ್ರೆ ಈ ಏಳು ರಾಷ್ಟ್ರಕ್ಕೂ ದೊರೆ ಸರಿ, ನಾವೇನೋ ಒಂದು ತಪ್ಪು ಮಾತಾಡಿದ್ವಿ, ಶೇರು ಪಟ್ಟಣ ಬಿಟ್ಟು ನಿನ್ನ ಮಂತ್ರಿ ಸೈನ್ಯಾಧಿಪತಿ ಕೂಟಿ ಆ ಕಡೆ ತಿಳಿಸೋದು ಸರಿ, ಈ ಯಾವ ಹೋಗು ಯಾರೋ ಒಂಬದೇನನ್ನ ನಿನ್ಗೇನನ್ನ ಗುರುತೆಂದ್ವರೆ ಅಂತ ಕೇಳಿದ್ರೆ ಇದನ್ನು ಒಂದ್ ಕೇಳಣಿ ಅಂತ ಅವ್ನು ಸುಮ್ಮನಾದ್ನ ಇದ್ದಿ. ಯಾರೂ ಅಲ್ಲ, ಬೆನ್ನಿಂದ ಬೆನ್ನು ನನ್ನ ತಂಗಿ ಮಗ, ಅವನು ಆ ಕಂಬೆ ಚಿನ್ನಮ್ಮನ ಮಗ, ಆ ಪಡೆದೊಂದಿಗೆ ಎದ್ರಿ ಬೆದ್ರಿ ಯುದ್ಧ ಮಾಡಿ ಏನನ್ನ ಸೋಲ್ಸಿದ್ನೆ ನಿನ್ನ, ಒಂದ್ ನ್ಯಾಯದಾಗ ಏನನ್ನ ಸೋಲ್ಸಿದ್ನೆ, ಒಂದ್ ಪಗಡೆ ಆಟೋಳಿಗೆ ಏನನ್ನ ಸೋಲ್ಸಿದ್ನೆ, ಏನನ್ನ ದುಡ್ಡೇನನ್ನ ಕೊಟ್ಟನೆ, ಯಾಕಾಗಿ ಕಾಗಿದಲ್ಲ 76 ಗಾವಕ್ಕಿರ ಉಕ್ಕಿನ ಜರ್ಮಾಲೆನೆಲ್ಲ ತಂಡು ತುಂಡು ಮಾಡಿ ಆವಾಗೋವಾ ಹೆಂಗ್ ಬಿಡಿಸಿದ್ನೇನು ಇಂತ ಅಧಿಕಾರ ಕಟ್ಕೊಂಡಿರಾನು ಅಂತ ಕೇಳಿಬಿಟ್ರು. ಆಗ ಏನ್ ಮಾಡಿಬಿಟ್ಟ ಅಂತಂದ್ರೆ ಶೇರು ರಂಗಪ್ಪ ಮಂಕು ಅಂದ್ ನಿಂತಿ, ಏನಿಲ್ಲ ಗೌಡ, ಗೋವರ್ಧನಗಿರಿ ಗೋಪಾಲ ಕೃಷ್ಣವು ದೇವರೋದ್ರಿಗಿರ್ತಕ್ಕಂಥ ದೇವೇಂದ್ರ ನಾವು ಅಂತ ನನ್ನ ಸಿಬ್ಬಂದಿ ಹೇಳ್ದೆಬ್ಬೆ ದಂಡು ಬಂದು ಹೇಳ್ಬಿಟ್ಟು ನಾನು ನೋಡಿದ್ನಪ್ಪ ಆ ಕನಕದ ಮೇಲೆ ಶಿಖರದ ಮ್ಯಾಕ್ ಹೋಗಿ ನೋಡ್ಬಿಟ್ಟೆ, ನನ್ನ ಕಣ್ಣೆ ಕವಿರೋದಂಗ ಆಗ್ಬಿಟ್ಟು ನಾನು ಕೂಡ ಅಂದ್ಕಣ್ಣಪ್ಪ ಅವು ಗೋವೆ ಹಿಂಗ ಇದಾವೆ, ಅವು ಗೋವು ಆಳಿದ ಧೀರ ಇನ್ನ ಹೆಂಗಿರ್ಬಹುದು ಅಂತ ನಾನು ಶರಣ ಮಾಡಿ ನಾನು ಬಂದೆ ಅಂತಂದಾಗ ಇವರು ಆಗ್ಲೇ ಶರಣ ಮಾಡಿ ಅವ್ರೆ ಅವ್ರವ್ರ ಕಳ್ತಾನ ಅವರೇ ಬಚ್ಚಿಕೊಂಡು ಆಗ ಪುಂಡ್ ನಡೆಸ್ತಾ ಇದ್ದಾರೆ ಕಂದರ್ಬೋಲು. ಏನ್ ಹೇಳ್ತಾರೆ ಅಂತಂದ್ರೆ ಇಷ್ಟೊಂದು ಹಾಳು ಮಾಡೈತಲ್ಲ ನೋಡಯ್ಯ, ನಿನ್ ಶೇರೂರು ಕೆರೆಯಿಂದ 7 ಎಕರೆ ಒಳಗೆ ಮಾಗಿರ ಮಾಗಾಣಿ ಗದ್ದೆ ಐತೆ ಕೆಂಬತ್ತಿ ಗದ್ದೆ, ಅಯ್ಯನ್ ಮಾಡಿದ್ದ ಹಠ ಮಾಡಿ ತೀರಿಸ್ಬೇಕಾದ್ರೆ ಓಡಿ ಕಟ್ಟಾಕರ್ ನಾವು ಆ ಉಡ್ರಿಕೆ ಹಾಕಾದ, ನೀನು ಮಾರಿಗದ್ದಿಗೆ ಮುಂದೆ ಕಡಿಸಿ ನಮ್ಮ ಏಳೆಗೂ ಗಂಡಸತ್ ಮುಂದೆ ಬಿಡ್ದಂಗೆ ಒಂದೊಂದು ಭಾಗ ಪಾಲು ಕೊಟ್ಟುಬಿಟ್ಟು ನೀನು ಆ ಮಾಗಣಿ ಗದ್ದೆ ಕೊಯ್ಸ್ಬಿಟ್ಟು ಬಡದ್ಬಿಟ್ಟು ಅವತ್ತ ಕುಟ್ಟಿಸ್ಬಿಟ್ಟು ಅನ್ನ ಮಾಡಿಸಿ ಆ ಓಡಿ ನೆಣದ ಮಾಂಸನ ಅನ್ನನ್ ತಲೆ ಬೇಕಾಕೊಂಡು ತಿಂದ್ರೆ ಅಗೇನ್ ಮಾಡಿದ ಮೇಲೆ ಅಕ್ರ ತೀರಿ ಹೋಗ್ತೈತೆ ದೊರೆ ಅಂದ್ಬಿಟ್ರು. ಆಗ ಏನ್ ಮಾಡ್ಬಿಟ್ಟ ಶೇರು ರಂಗಪ್ಪಗೆ ಬೆನ್ನು ತೊಯ್ದಂಗಾಗಿ ಆ ಬೆಣ್ಣೆ ಇಕ್ಕಿದಂಗಾಯ್ತು, ತುಪ್ಪ ಮಾತ್ರ ಬಾಯಲ್ಲಿ ಗೋಳು ಸಿಕ್ಕಿದಂಗಾಯ್ತು. ನಿನ್ನ ಅಳಿಯನ್ ಕಡೆ ಇರೋದಿಲ್ಲ, ಯಾ ನಿನ್ ಕಡೆ ಬಿಂಬರವಾಗಿ ನಾವ್ ಇರ್ತೀವಿ, ಓರಿ ಕಟ್ಟಾಕೋದು ನಮ್ಗಿರ್ಲಿ ಹಿಡ್ಕೊಡೋದು ನಮ್ಗಿರ್ಲಿ ಅಂತ ಒತ್ಕೊಂಡ್ಬಿಟ್ರು. ಆಗೇನ್ ಮಾಡ್ಬಿಟ್ಟ ಆ ತರ ಹೇಳ್ಬಿಟ್ರು ಆ ಕಂಬೇರ್ಬಾರ್ದು. ಆಗೇನ್ ಮಾಡ್ಬಿಟ್ಟ ನೇರವಾಗಿ ಶೀರ್ಷಕ್ಕೆ ಹೋಗ್ತಾರೆ ಈ ಮಾರಣಗು ಮೈಲಾಣಗುನು ಯಾತ್ರ ತನ್ನ ಇಷ್ಟ ಇಸ ಬೇರ್ಸಿ ಕಡ್ಲೆ ಪಪ್ಪು ಕಜ್ಜಾಯ ಅದು ಇದು ತಂದು ಅವ್ರನ್ನ ಸಾಯ್ ಬಡಿಬೇಕು ಅಂತ ಶಿರಾಕ್ ಹೋಗ್ತಾರೆ ಯಾದು ಇದು ತರಾಕಿ. ಆಗ ಏನ್ ಮಾಡ್ಬಿಡ್ತಾರೆ ಈ ಜುಂಜಪ್ಪ ಪುರುಷನ್ ಕೆರೆ ಒಳಗೆ ಮನೆ ಕಂಡ್ಬಿಟ್ಟವನಲ್ಲ ಆ ಗೌರಚಂದ್ರದಮ್ಮ ಏಕ್ ದೃಷ್ಟಿ ಇಕ್ಕಿ ನೋಡ್ಬಿಡ್ತಾಳೆ. ನೋಡ್ಬಿಟ್ಟು ಗೌರಚಂದ್ರದಮ್ಮ ನೇರವಾಗಿ ಬರ್ತಾ ಇದ್ದಾರೆ. ಉಪ್ಪಿನ ಕಾಲೋ
ಆ 7 ಲಕ್ಷದ ಬಿಳಿಗಾಲಿನೊಳಗೆ ಇರ್ತಕ್ಕಂತ ಬಟ್ಟಣ್ಣ ಏನ್ ಹೇಳ್ತಾನೆ ಅಂತಂದ್ರೆ, ಬಂಗಾರ ಬಟ್ಟಣ್ಣ ಮಾರಣ್ಣನ್ನು ಮೈಲಣ್ಣನ್ನು ಕಲ್ತು ಅಪ್ಪ ಶೇರೂರಿನೊಳಗೆ ಅಘೋರವಾದ ಯುದ್ಧ ನಡೀತೈತಿ, ತ್ವರಿಗಳಿಗೂ ನನ್ಗೂನು ಇಲ್ಲಿಗೆ ಇದು ಆಗ್ಲಲ್ಲ ಮುಗಿಲಲ್ಲ. ಈಗ ನಿಮ್ಮ ಮಾವುಗಳು ಬರೇ 7 ಕಂಡು ದಿವಸ ಕಡಲೆ ಪಪ್ಪು ಬುರುಗು ಬೂಂದಿ ಕಜ್ಜೆನೆಲ್ಲ ತಕ್ಕೊಂಡು ಬಂದು ನಿಮ್ಗೆ ಕೊಡಕ್ ಬರ್ತಾರೆ. ಅಮ್ಮ ಮಾವ ಈಗ ತಾಳೆ ನಮ್ಮ ಅಣ್ಣ ಕಡಲೆ ಪಪ್ಪು ಬುರುಗು ಎಲ್ಲ ತಂದು ಕೊಟ್ಟದ್ದ, ತಿಂದು ಮಿಕ್ಕಿದ್ದವ ಇವೋ ನೋಡಿ ಈ ಆಲ್ಮರ ಸುಳಿ ಕೊಂದವಳಿ ಕಟ್ಟಿದ್ದೀವಿ ಏನ್ರಿ, ತಿನ್ಬೇಡ್ರಿ, ಏ ಕಡಲೆ ಬುರುಗು ತಿಂದು ದುಳಿತು ಬುತ್ತಿ ತಂದಿದ್ದಿ ಊಟ ಮಾಡ್ರಿ ಅಂತಾರೆ. ಈಗ ತಾಳೆ ನಮ್ಮ ಅಣ್ಣ ಬುತ್ತಿ ತಂದದ್ದ, ಊಟ ಮಾಡಿದ್ವಿ ಮಿಕ್ಕರಾದ ಈ ಆಲ್ಮರದು ಜೋಡ್ ಕೊಂದ ಮೇಲೆ ಕಟ್ಟಿದ್ದೀವಿ, ನಮ್ಗೆ ಬ್ಯಾಡ ಮಾವ ಏನ್ರಿ ಊಟ ಮಾಡಿರ ಅಂತಾನ. ಆ ಮುಂದೇಗ ಬಲ್ಲದ್ದು ಆ ಬಟ್ಟಣ್ಣ ಅಂಬದು ಹೇಳ್ಕೊಡ್ತಿದ್ದಿ ಆ ವ್ಯಾಳಿಕ್ಷರಿಗೆ. ನೇರವಾಗಿ ಬಂದ್ಬಿಟ್ರು, ನೇರವಾಗಿ ಬಂದ್ಬಿಟ್ಟು ಏನಂತ ಕೇಳ್ತಾ ಇದ್ದಾರೆ ಅಂತಂದ್ರೆ, ಅಪ್ಪ ಅಯ್ಯ ಏನಯ್ಯ ಆವು ಗೋಲಿಂದೆ ತಿರುಗಾಡಿ ಕಲ್ ತೊಳೆದು ಮೊಳು ತೊಳೆದು ಬ್ಯಾಸ್ಗೆ ಅಂಬ್ಲಲ್ಲ ಬಿಸಿಲು ಅಂಬ್ಲಲ್ಲ ನಿಮ್ ಕಷ್ಟ ನೋಡ್ಲಲ್ಲ ನಿಷ್ಠುರ ನೋಡ್ಲಲ್ಲ, ಅವನೆಲ್ಲೋ ತಾಳಿ ಮನೆಯಾಗು ಎಲ್ಲೋ ಅಲ್ಲಿ ಮನೆ ಕಂಡು ಕಾಲವರ್ಣೆ ಆಗ್ತಾನೆ, ಕಣ್ಣಿಗೆ ನಿದ್ದಿಲ್ಲ ಒಟ್ಟಿಗೆ ಮುದ್ದಿಲ್ಲ ಕಾಲಿಗೆ ಮೆಟ್ಟಿಲ್ಲ ತಲೆಗೆ ಎಣ್ಣಿಲ್ಲ, ಚಿಕ್ಕ ಮಕ್ಕಳಿಗೆ ಬರೀ ಹಾಲು ಸಕ್ಕರೆ ತುಪ್ಪ ಬಾಳೆಹಣ್ಣು ಇಕ್ಕಿ ಸಾಕಿದ್ವಲ್ಲಪ್ಪ ಹೆಂಗಪ್ಪ ಸಹಿಸೋದು ನಿಮ್ಮನ್ನ ನೋಡಿ, ಶಿರಾದ ಪೇಟೆ ಒಳಗೆ ಕಡಲೆ ಪಪ್ಪು ಬುರುಗು ಬೋಂಡ ಬೂಂದಿ ತಂದಿದ್ದೀವಿ ಕೊಳ್ಳಪ್ಪ ನನ್ನ ಅಡಿಗಳೇ ತಿನ್ರಿ ಅಂತಾರೆ. ಅಣ್ಣ ಈಗ ತಾಳೆ ನಮ್ಮ ಅಣ್ಣ ತಂದದ್ದ ತಿಂದ್ಬಿಟ್ಟು ಮಿಕ್ಕಿರವನ್ನ ನೋಡು ಆಲ್ಮರ್ ಜೋರ್ ಕೊಂಬೆ ನೋಡಿ ಮ್ಯಾಲೆ ಕಟ್ಟಿಕ್ಕಿದ್ದೀವಿ ವಲ್ಲಿ ಮಾಮ ಅಂತ ಹೇಳ್ತಾರೆ. ಏನೇ ಆಗ್ಲಿ ಎಷ್ಟ್ ಸಾಕು ಎಷ್ಟೇಲಿ ಎಷ್ಟ್ ನಮ್ಮ ಮರಿಗಳು ಅಂತ ಅಕ್ಕಿ ಕಂಡ್ರು ನಿಮ್ ಬುದ್ಧಿನೇ ಬಿಡೋದಿಲ್ಲ, ಬಿತ್ತಿನಾದ್ರು ತಂದಿದ್ದೀವಿ ಊಟ ಮಾಡಿರಿ ಹೇಳಿಯ ಅಂತ. ಮಾಮ ಈಗ ತಾನೆ ನಮ್ಮ ಅಣ್ಣ ತಂದದ್ದ ಊಟ ಮಾಡಿದ್ವಿ ಆಲ್ಮರ ಜೋ ಕೊಂಬೆ ಮೇಲೆ ನಾರಾಯಣ ಅಂಬ ನಾಗಲ್ಲಿ ಒಳಗೆ ಮಡಗಿದ್ದಿ ಮಾಮ ಅಂತಾರೆ. ಆಗ ಏನ್ ಮಾಡಿಬಿಡ್ತಾರೆ ಕಂದರ್ಗೊಲ್ರಿಗೆ ಅಗೋಡ್ದುಗಾಡುವಾದ ಸಿಟ್ಟು ಬಂದ್ಬಿಟ್ಟು ಕೋಪ ಎಗ್ಗಿಳಿಸಿ ಅವಾಗ ಏನೋ ಮಾಡ್ತಾ ಇದ್ದಾರೆ. ಇಲ್ಲ ಇಲ್ಲ ಹುಟ್ಟಿ ನೋಡೆ ಪರ್ಮದ ಸೂಳ ಭಕ್ಳೆ ಕೇಳಿಸಿಕೊಂಡು ಜಾಬವು ನೀವೇ ಕೊಡ್ತೀರಲ್ಲೋ ಎಲ್ಲಕ್ಕೂ ಬಿಡಿಗಲ್ಲವು ನಮ್ಮ ಆ ಹೂಳಲ್ಲ ಸುಧಾರಿಡಿಗಲ್ಲಿನವು ನೋಡಯ್ಯ ನಮ್ಮ ಹೂಗಳಲ್ಲ ಬಾಯಿಗೂ ಬಂದ ಇದ್ದಾವೆ ಒಂದು ಅರಿ ಪಡಿದಯ್ಯ ನನ್ನರಿಗಳು ಕೇಳು ಕೇಳೋ ಮಾಮಣ್ಣ ಕೇಳು ಕೇಳೋ ಚಿನ್ನಣ್ಣ ಕೇಳು ಕೇಳೋ ಮಾಮಣ್ಣ ಕೇಳು ಕೇಳೋ ಚಿನ್ನಣ್ಣ ಯಾವ ಹರಿ ಬೇಕು ಮಾಮ ಯಾವ ಹರಿ ಕೋಡ ಮಾಮ ಅಂಬರು ಮಾರಣ್ಣ ಮೈಲನ್ನು ಭೂಮಿ ತೂಕುಲು ಬಾತ ನೇರು ನೇದಿನಯ್ಯ ಒಡ್ಪಡಿರೋ ಅಯ್ಯಾದಳಗಿರೋ ಆ ಭೂಮಿ ತೂಕುಲು ಬಾತ ಯಾರು ಸ್ವಾದಿಂದನು ಇನ್ನ ಇದಾವೆ ನೋಡು ಮಾಮೋ ಬಾಳೆ ಕೈ ಬಟ್ಟಣ್ಣ ಐದಾರಾಮ ಮಣ್ಣ ಅದನ್ನ ನೀವೀಗ ಒಡ್ಕೊಂಡೋಗಿ ಮಾಮ ಆಗಲು ಕೈ ದುರ್ಗೈತೆ ಜಾರಿ ಕೈ ದುರ್ಗೈತೆ ಬಾಳೆ ಕೈ ಬಟ್ಟೈತೆ ಅರ್ಧಾನುಗ ಐತೆ ಇಂತಾನೆ ಬಸ್ಗಳು ಐದಾವೋ ಮಾಮಣ್ಣ ಒಡ್ಕೊಂಡೋಗಿದೆಯಾದಳಗಿರೋ ಕಾರೆ ಕೈ ಕುಂಚಣ್ಣ ಕಾರೆ ನರು
ಸರಿಯಿಲ್ಲ ಬೇಡವಾದಂಗೆ ಆದಂದು ಬಾಳೆ ಕೈ ಬಟ್ಟಣ್ಣ ಬಾಳಾದರೂ ಸರಿಯಿಲ್ಲ ಆಗಲು ಕಾಯಿ ನುಂಗ ತಲೆಯಾಗೆ ಸರಿಯಿಲ್ಲ ಒಂಬಾಳೆ ನುಂಗಾನು ಒಂಬಾಳೆ ನುಂಗಾನು ಅಂಗ ತಲೆಯವು ಸರಿಯಿಲ್ಲ ಬೆಳುವಯ್ಯ ನನಗೆ ಬೆಳುವಯ್ಯೋ ಅದು ಬೇಡಾದಿದ್ದಾರೆ ಅವರು ಕಾಯಿತಲ್ಲ ಅವರು ಕಾಯಿ ಪುಲ್ಲ ಪಡ್ಕೊಂಡೋಗಿದ್ದಾರೆ ಅವರು ಕಾಯಿ ಪುಲ್ಲ ಎಲ್ಲ ಸರಿಯಾಗೀಗ ಸರಿಯಲ್ಲ ಬೀಜು ಕುಬಾರನೋ
ಜಲಪ ಭೂಮಿ ಶೋಕ ಮಾಡ್ಬೇಕ ಕಳಿಸೋ
ಏನ್ ಮಾಡ್ತಾನೆ ಅಂತಂದ್ರೆ ಓರಿ ಹಿಡಿತೀರ ನಿಮ್ ಕೈಲಿ ಆಗ್ತೈತೆ ಅಂತ ಹೇಳಿದಾಗ ನಾವ್ ಹಿಡ್ಕೋಬೈತೀವಿ ಅಂತಾನೆ. ಕಲ್ಬೇಕವ್ರು ಬಂದ ಏನ್ ಹೇಳ್ತಾರೆ ಅಂತಂದ್ರೆ ಓರಿ ನೋಡ್ಬಿಟ್ಟು ಎದ್ಕೊಂಡು ಅವ್ರಿಗೆ ಭಯಸ್ಕಾರವಾಗ್ತಾರೆ. ಅಡಯ್ಯ ಇದೇ ಅಂಕ ಹಾಕ್ಬೇಕು, ಎಲ್ಲರಿಗಿನ್ನ ಯಾರು ದೊಡ್ಡನಿರ್ತಾನೋ ಅವನು ಓರಿ ಹಿಡ್ಕೋಬೇಕು ಅಂತಾನೆ. ಏಯ್ ನಾನು ಆಗೋದಿಲ್ಲಪ್ಪ ಅಂತ ಅವನು ಅಂತಾನೆ. ಅವನು ಅವನಾಗ್ತಲೇನೆ ಅವನಿಂದ ಹಿಡ್ಕೋಬೇಕು, ಅವನ ಕೈ ಆಗಿದ್ರೆ ಅವನಿಂದ ಹಿಡ್ಕೋಬೇಕು, ಅವನ ಕೈಲಿ ಆಗಿದ್ರೆ ಇನ್ನ ಒಬ್ಬ ಹಿಡ್ಕೋಬೇಕು. ನಾವೇಳು ಜನ ಹಂಗೆ ಹಂಗ್ ಬಿಟ್ಟಿದ್ರು ಹಂಗೆ ಹೋಸಾಳನು ಒಂದೇ ತಡ ಹಿಡ್ಕೊಂಬಕ್ ಆಗೋದಿಲ್ಲ. ಯಾರಿಗ ಸುಮ್ಮನೆ ಆಗ್ತೈತೆ ಅಲ್ಲಿ ಸ್ಟಾಪ್ ಆಗ್ಬೇಕು ಅಂತ ಮಾತಾಡ್ಕೊಂಬಾರಂತಿ. ಆ ಸಿಕ್ಕೊಂಡಾಗಿಂತೇನೇನು ಆಲಿಕ್ಕಿ ಸಾಕಿ ಸೆಲ್ವಿ ನೋಡಿರನಾದ್ರ ಕಣ್ಣುಗಣ್ಣನು ಸಿಕ್ಕನಂತಿ. ಅವನು ಹೋದ್ರೆ ಮಾತ್ರ ಸುಮ್ಮನಿರೋದೈತಿ, ಇವ್ರು ಹೋದ್ರೆ ಸುಮ್ಮನೆ ಇರ್ತಾರಲ್ಲ ಐತಿ. ಅವ್ರ ಅಂಪಂತ ಮಾಡ್ಕೊಂಡವ್ರೆ, ಇವ್ರ ಹಿಂಗ್ ಮಾಡ್ಕೊಂಡವ್ರೆ. ಆಗ ಏಳು ಜನ ಹಿಡ್ಕೋಬೇಕು ಅಂತ ಪ್ರಯತ್ನ ಮಾಡ್ಕೊಂಡು ಹೋಗ್ಬಿಟ್ರೆ ಅದು ಯೋಚನೆ ಮಾಡ್ತೈತಿ. ನಾನೇನ್ ಕೂಲಿ ಮಾಡಿದ್ದೇನೆ, ನಾನೇನ್ ಕಳ್ತನ ಮಾಡಿದ್ದೇನೆ, ನಾನೇನ್ ಮಾಡಿದ್ದೀನಿ? ಕಳ್ಳನ್ ಹಿಡ್ಕೊಂಡಂಗ್ ಹಿಡ್ಕೊಂತಾರ ಅವ್ರು ಬಂದು, ಕಳ್ತನ ಮಾಡಿದಂಗೆ ಹಿಡ್ಕೊಂಡು ಹೋದಂಗ್ ಹಿಡ್ಕೊಂಡು ಹೋಗಿ ಮಾರಿಗೆ ಜಿಗ್ ಕಟ್ಟಿ ಹಾಕ್ತಾರೆ. ಹೇ ಅವ್ರು ತಾಗ್ ಮಿಟ್ಟಿಸ್ಕೋಬೇಡ್ದು ಎಂಟಿಸ್ಕೋಬೇಡ್ದು, ನಾನೇ ಹೋಗ್ಬೇಕು ಅಂತ ಹೇಳ್ತಾರೆ. ಅವಾಗ ಏನ್ ಮಾಡ್ಬಿಟ್ಟು ಬಂದ್ರಂತೆ ಕಂದರ್ಬಾರ್ದು ಬರುವಿಕೆ ಶಿವಶಿವ ಪರಮಾತ್ಮ, ನಾನು ಏಳ ಕಾತನ ಮಾಡಿದ್ನೇನಪ್ಪ ಇವ್ರು ಕೂಟ ಹಗ್ಗ ಇಕ್ಕಂಡು ಇಸ್ಕೊಂಡು ಹೋಗಾಕೆ ಅಂತ ಹೇಳ್ಬಿಟ್ಟು ನೇರ ಹೋಗ್ಬಲ್ಟ್ ಹೋಗ್ಬಿಡ್ತಾ ಇದ್ದಿ. ಶೇಳೂರಿಗೆ ಹೋಗ್ತಿದ್ದಂಗೆ ಅವ್ರೇನಂತ ನೋಡ, ಆಯ್ ನಮ್ ನೆಲೆ ಸೋಗ್ತಿದ್ದಂಗೆ ಹಳ್ಳಾಡಿ ಹೋಗ್ಬಿಡ್ತು. ಹುಲಿ ಅಂತ ಬಸವ ಇಲಿ ಆಗ್ಬಿಡ್ತಲ್ಲ ಅಂತಂದ ಏನ್ ಮಾಡ್ಬಿಟ್ರು ನೇರವಾಗಿ ಮಾರಿಗಜ್ಜಿಗೆ ಮುಂದಕ್ಕೆ ಓಡಿ ಹೋಗ್ಬಿಡ್ತು. ಹೋಗಿ ನಿಂತ್ಕೊಂಡ್ರೆ ಅಲ್ಲಿ ಕಬ್ಬು ಸರಿಪಣೆ ಹಾಕ್ಬೇಕಲ್ಲ, ಇದೇನ ಅಲ್ಲಿ ಹೋಗಿ ನಿಂತ್ಕೊಂಡಿತ್ತು. ಕಬ್ಬು ಸರಿಪಣೆ ಹಾಕಾರೆ ಯಾರು ಅಂತ ಅಲ್ಲಿ ಹೋಗಿ ಆಡ್ತಾ ಇದ್ದ. ವಾರಿ ಆಡಿ ವಾರಿ ಆಡೋಕ್ಕಿಂತ ಮುಂದಾಗ್ಲೇನೆ ಆಲ್ನೂರ ಮಂತ್ರ ಆಗಿ ಹೋಗಿದ್ರೆ ಐತಿ. ನಾವು ಶೇರೂರಾಗೆ ಮಾರಿಗಜ್ಜಿ ಗೋಲಿ ಕಟ್ಟೆ ಹಾಕಿದ್ರೆ ಹನುಮಂತರಾಯ ನಿನಗೆ ವರ್ಷ ವರ್ಷ ಬಂದ ಸೇವೆ ಮಾಡ್ತೀವಿ ಅಂತ ಹೋಗಿ ಸಣ್ಣ ಮಾಡಿ ಸಣ್ಣ ಮಾಡಿ ಹೋಗ್ಬಿಟ್ಟು ಹನುಮಂತರಾಯ ನೀವು ಕೇಳಿದ್ರೆ ಅಂತಿ ನಾವು ಓರಿ ಹಿಡಿದು ಕಟ್ಟ ಹಾಕ್ತೀವಿ ಅಂಬಂಗಿದ್ರೆ ಬಳಬಾರ್ದಾಗ ನನ್ಗೆ ಹೂ ಕೊಡು ಅಂತ ಕೇಳಿದ್ರೆ ಅಂತಿ. ಅದೇನ್ ಮಾಡ್ಬಿಟ್ಟಂತೆ ಆ ಜಗತ್ಗೆ ಅಸಾಧ್ಯವಾದನಲ್ಲ ಆಂಜನೇಯ ಅಂತಂದ್ರೆ ಯಾರು ಎದುರಿಲ್ದಾನೋ ಈ ದೃಷ್ಟರು ನೋಡಿ ಅವನು ಸೋಮ ಸಹ ಅಳ್ಳಾಡಿ ಹೋಗ್ಬಿಟ್ಟನ ಐತಿ. ಏಯ್ ಓರಿ ಕಟ್ತೀವಿ ಅಂಬಂಗಿದ್ರೆ ಬಾರ್ಗಡೆ ಹೂ ಕೊಟ್ರೆ ಕೊಟ್ಟಂಗೆ ಅದ್ರ ನೋಡಿ ಗುಂಡ್ ತಕೊಂಡು ಹಾಕ್ತೀವಿ ಅಂತಂದ್ರೆ ಆಗ ಓರಿ ಕಟ್ಟಿದಂಗ ಇರ್ಬೇಕು, ಇವ್ರು ಬಿಟ್ಟು ಹೊಡೆದಂಗಿರ್ಬೇಕು, ಕಟ್ಕಡೆ ಕಾಲ್ಕಿ ಇವ್ರ ವಂಶ ಹಾಳಾದಂಗಿರ್ಬೇಕು ಅಂತಾನ ಎಳ್ಕು ಬಾಲ್ಕು ಕೂಡ ಕೊಟ್ಟಿದ್ದೆ. ಆಗೇನ್ ಮಾಡ್ಬಿಟ್ರಂತೆ ನೇರವಾಗಿ ನಮ್ ಕೋರಿಕೆ ಗೆದ್ದು ಬಿಡ್ತು ಅಂದ್ರು ಆ ಓರಿ ತಕೊಂಡೋಗ ಆ ಕಂಬದ ಮುಂದಕ್ಕೆ ಬಿಟ್ರು ಸರಿಪಣೆ ಹಾಕಿದ್ರು. ಆಗೇನ್ ಮಾಡ್ಬಿಡ್ತಾರೆ ಕೆಲವ್ರು ಅಲ್ಲೇ ಇದ್ದಾರೆ ಆಲ್ನೂರ ಹನುಮಂತರಾಯನ್ ಗುಡಿತಾಗೆ ತೊಳ್ಕೊಂಡು ಬಳ್ಕೊಂಡು ಒಲೆ ಉಳ್ಕೊಂಡು ಅಂತ್ಯ ಸೇವೆ ಮಾಡ್ತಾ ಇದ್ದಾರೆ. ಅಂತ್ಯ ಸೇವೆ ಮಾಡ್ತಾ ಇದ್ದಾಗ ಇವ್ರೇನ್ ಮಾಡ್ಬಿಡ್ತಾರೆ ಕಂಬೆರ್ಬಲ್ರು, ನಮ್ ಕಟೆ ಪೂರೈಸ್ಕೊಂಡಿದ್ದು ಬಿಡು, ಇನ್ಯಾರ ಹೆಂಗನ ಮಾಡ್ಕಂಬ್ಲಿ ಅಂತಾನ ಇಲ್ಲಿ ಹನುಮಂತರಾಯನ್ ಮಾಡಕ್ ಬಂದ್ಬಿಟ್ರು. ಆ ಏಳೂರವ್ರನ್ನು ಕಲೆ ಹಾಕೊಂಡು ಮಾರಿಗಜ್ಜಿಗೆ ಮುಂದಕ್ಕೆ ಹೋಗ್ಬೇಕಲ್ಲ,
ಏಳೂರಪ್ಪ ಅವರು ಸಿದ್ಧಿ ಆಗ್ಬಿಟ್ಟು ಆರ್ ಬೆಳ್ಳಾರ್ತಿ ಹತ್ತು ಬೆಳ್ಳಾರ್ತಿ ಎಲ್ಲ ಕಟ್ಟಿಸ್ಕೊಂಡು ಮುಚ್ಚಲರ್ ಬ್ಯಾಡ್ರನ್ನು ಎಗಡಿ ಬೊಮ್ಮಣ್ಣನ್ ಕರ್ಕೊಂಡು ಆ ದಂಡು ದಳ ಮಂದಿ ಮಾರ್ಬಲ ಎಲ್ಲನ ಪದ ಹೇಳ್ಕೊಂಡು ಶೋಭನ ಮಾಡ್ಕೊಂಡು ಹೋಗ್ತಾ ಐತೆ. ತಾಯಿ ಮನೆಗೆ ಮನೆ ಕಂಡವನಿ ಮಾರಣ್ಣ ಮೈಲಣ್ಣ ತುಗ್ಲಿ ಮರದ ತೊಳ್ನಾಗ ಇದ್ದಾರೆ. ಅವುಗಳು ಆನಂದ ಮೇಯ್ತಾ ಇದ್ದಾವೆ. ಬಟ್ಟನ್ಗೇನು ಅಂತಂದ್ರೆ ಏಳ ದಡಿಗಳಿಗೆ ನಾನು ಇದ್ದ ಹೆಂಗ್ ಮಾಡ್ಲಿ ಅಂತ ಅದು ಗುಂಡಿಗೆ ಹೊಡೆದು ಬಿಟ್ಟೈತಿ. ಆ ವ್ಯಾಳಿಗೆ ಸರಿಗೆ ಗೌರ ಸಂದರ್ಭದಿಂದ ಮತ್ತೆ ತಾಯಂ ಬಂದ್ಬಿಟ್ಟು ಆರ್ ತಿಂಗಳಿದ್ದೆ ಮೂರ್ ತಿಂಗಳ ಚಿಕ್ಕ ಮನೆ ಕಂಡ್ರಿಗೆ ಆ ಶಿವನ್ ಬೆತ್ತಕ್ಕೂ ಅಂತಕ್ಕಂಡು ಮೂರ್ ತಡ ಮಂತ್ರಸ್ ಬಗ್ಗೆ ಪರಮಾತ್ಮ ಎಷ್ಟೊತ್ ಮನಗಿದ್ನೋ ಶಿವ ಶಿವ ಅಂತ ಎದ್ದು ಬಿಟ್ಟು ಅವನೇನ್ ಹೇಳ್ತಾನೆ ಅಂತಂದ್ರೆ ಅಮ್ಮ ನಾನು ಅವುಗಳ ತಕ್ಕ ಹೋಗ್ಬಿಡ್ತೀನಿ, ಕೊತ್ತರಿಗೆ ನೀರು ತೊಪ್ಪದ್ಲೆ ಕಾಸು, ಎಣ್ಣೆ ಅರಿಶಿನ ತಣ್ಣಗ್ ನುಣ್ಣು ಮಾಡು, ಆ ಒಂಬತ್ತು ಅಂದಾಶಂತ ಅಡಿಗೆ ಮಾಡು ಅಂತ ನಾವು ಅವ್ನಿಗೆ ಹೇಳ್ತಾ ಇದ್ದೇನೆ. ಆ ವ್ಯಾಳಿಗೆ ಸರಿ ಅಮ್ಮ ಸಿನ್ನಮ್ಮ ಕೊತ್ತರಿಗೆ ನೀರು ಕಾಯಿಸ್ಬಿಟ್ಲು, ಆ ಎಣ್ಣೆ ಸೀಗೆಕಾಯಿ ನೂತನ ಮಾಡಿ ಅರದ್ ಬಿಟ್ಟು ಆ ಬಚ್ಚಲಿಗೆ ನೀರ್ ಹಿಡಿದು ಬಿಟ್ಟು ಆ ಜುಂಜಪ್ಪ ಸ್ನಾನ ಸಂಧ್ಯಾನ ಮಾಡ್ಕೊಂಬಗ್ಗೆ ಲೇಟ್ ಆಗ್ಬಿಟ್ಟು ಆಗ ಏನ್ ಮಾಡ್ಬಿಟ್ಲು ಆ ಇಲ್ಲಾಗ್ಲೇ ದಂಡು ದಳ ಮಂದಿ ಮಾರ್ಫಲ ಎಲ್ಲ ಹೋಗಿ ನಿಂತೈತೆ.
ಮಾರಿಗದ್ಯ ಮುಂದೆ ಬಸವ ಅಲ್ಲಿ ನಿಂತೈತೆ ಆಗ್ಲೇ ಹೋಗ್ಬಿಟ್ಟು ಆ ಈ ಜುಂಜಪ್ಪ ಸ್ನಾನ ಸಂಧ್ಯಾನ ಮಾಡಿದಂತ ಮಗನ್ನ ಹಿಂಗ್ ತಡೆ ಮೇಲೆ ಹಾಕೊಂಡು ಆ ಏನ್ ಮಾಡ್ಬಿಡ್ತಾಳೆ ಆ ಒಂದು ಒಳ್ಳೆಣ್ಣೆ ಒಂದು ಮಿಂಚೆ ಎಣ್ಣೆ ಎರಡು ಬಾಟ್ಲದಾಗ ಇಕ್ಕಂಡು ಅವನ ವೇಗವಾದ ಈರ್ಜಡಿಗೆ ಶಿನ್ನಮ್ಮ ಈ ಎಣ್ಣೆ ಇಕ್ತಾ ಇದ್ದಾಳೆ. ಅದರ
ಅಪ್ಪಯ್ಯ ಮರಣೆ ಸೊಲ್ಲೆತ್ತಿದ್ದನು. ಹೇಳು ಸುತ್ತಿರುವ
ಮಾರಾಡೋ ಮಾರಾಡುವ ಮಾತೇನಾಗಿದೆಯೋ ಗಾಳಿ ನೀರಿಂದೆ ಗರ್ವಪ್ಪ ಪಾಟಗೆ ಕಾಡು ಮನೆಯಲ್ಲ ಪಟ್ಟ